ಕಷ್ಟ ಬಂದಾಗ ನಾವು ಭವಿಷ್ಯದ ಬಗ್ಗೆ ಬಹಳ ಕಾಳಜಿ ಹಾಗೂ ಕುತೂಹಲ ವಹಿಸೋದು ಸಹಜ. ಅದಕ್ಕಾಗಿ ಹಲವಾರು ಜ್ಯೋತಿಷಿಗಳ ಬಳಿ ಕೂಡ ನಾವು ಸುತ್ತಾಡ್ತೀವಿ. ಅವರು ಹೇಳುವ ವಿಚಾರಗಳನ್ನ ಆಚಾರಗಳನ್ನ ಮಾಡಲು ಪ್ರಯತ್ನ ಕೂಡ ಮಾಡ್ತೀವಿ. ನಾವು ಸ್ವಲ್ಪ ತಾಳ್ಮೆಯನ್ನು ತೆಗೆದುಕೊಂಡು ಜೀವನವನ್ನ ನಡೆಸಿದ್ರೆ ಬದುಕು ಸರಳವಾಗಿ, ಸುಲಭವಾಗಿ ಹಾಗೂ ಸುಂದರವಾಗಿ ಕಾಣುತ್ತದೆ. ಜೀವನದಲ್ಲಿ ಒಮ್ಮಿಂದೊಮ್ಮೆಲೆ ಅದೃಷ್ಟ ಎನ್ನುವುದು ಬರೋದಿಲ್ಲ. ನಾವು ಮಾಡುವ ಕೆಲಸದಲ್ಲೂ ನಂಬಿಕೆ ಹಾಗೂ ಪರಿಪೂರ್ಣತೆ ಇರಬೇಕಾಗುತ್ತೆ. ನಮ್ಮ ಅಂಗೈಯಲ್ಲಿ ಪ್ರತಿಯೊಂದು ಭಾಗಕ್ಕೂ ವಿಶೇಷವಾದ ಸ್ಥಾನ ಇದೆ ಹಾಗೂ ಹೆಸರುಗಳಿವೆ. ಅವುಗಳ ಮೇಲೆ ಇರುವ ಅಪರೂಪದ ಚಿಹ್ನೆಗಳು ನಮ್ಮ ಭವಿಷ್ಯತ್ತಿನ ಬಗ್ಗೆ ತಿಳಿಸಿಕೊಡುತ್ತವೆ. ಅದು ಅದೃಷ್ಟ ಇರಬಹುದು ಅಥವಾ ದುರದೃಷ್ಟದ ಸಂಗತಿಗಳೇ ಆಗಿರ್ಬೋದು. ಅವುಗಳನ್ನ ಗಮನಿಸೋದು ಹಾಗೂ ಗುರುತಿಸುವ ಸಾಮರ್ಥ್ಯ ನಮ್ಮಲ್ಲಿ ಇರಬೇಕಷ್ಟೇ. ನಮ್ಮ ಅಂಗೈಯಲ್ಲಿರುವ ಕೆಲವು ರೇಖೆ ಚಿಹ್ನೆಗಳು ನಮ್ಮ ಶ್ರೀಮಂತಿಕೆ ಹಾಗೂ ಸಮೃದ್ಧಿಯ ಬಗ್ಗೆ ಹೇಳುತ್ತವೆ. ನಿಮಗೂ ನಿಮ್ಮ ಭವಿಷ್ಯದ ಬಗ್ಗೆ ತಿಳಿದುಕೊಳ್ಬೇಕು ಅಂತ ಆಸೆ ಇದೆ, ಹಾಗಾದ್ರೆ ಯಾವ ಬಗೆಯ ಅದೃಷ್ಟ ಚಿಹ್ನೆ ನಿಮ್ಮ ಅಂಗೈಯಲ್ಲಿದೆ, ಅದು ಏನನ್ನ ಸೂಚಿಸುತ್ತದೆ ಎನ್ನುವುದನ್ನ ಈಗ ತಿಳಿಯೋಣ. ನೀವು ಆಕರ್ಷಕರಾಗಿದ್ದೀರಾ? ಜನರು ನಿಮಗೆ ಆಕರ್ಷಿತರಾಗಿದ್ದಾರೆಯೇ ಅಥವಾ ಇಲ್ಲವೇ ಎನ್ನುವುದನ್ನ ತಿಳಿಯಲು ನೀವು ಕುತೂಹಲರಾಗಿದ್ರೆ ನಿಮ್ಮ ಅಂಗೈಯಲ್ಲಿ ಈ ಚಿಹ್ನೆ ಇದೆಯೇ ಎನ್ನುವುದನ್ನು ಗಮನಿಸಿ. ಆಕರ್ಷಣೀಯ ವ್ಯಕ್ತಿತ್ವ ಹೊಂದಿದ್ದೀರಿ ಎನ್ನುವುದಾದ್ರೆ ಈ ಮೇಲೆ ತೋರಿಸಿರುವ ಚಿತ್ರದಲ್ಲಿರುವ ಹಾಗೆ ನಿಮ್ಮ ಅಂಗೈನಲ್ಲಿ ಧಾನ್ಯದಂತಹ ಆಕೃತಿ ಹೊಂದಿರುತ್ತೀರಿ ಎನ್ನಲಾಗುತ್ತದೆ. ಹೆಬ್ಬೆರಳ ಮೇಲೆ ಇರುವ ಧಾನ್ಯದ ಆಕೃತಿಯು ವ್ಯಕ್ತಿಯ ಕಾಂತಿಯ ವ್ಯಕ್ತಿತ್ವ ಇದೆ. ಅಷ್ಟೇ ಅಲ್ಲದೆ ಇದಕ್ಕೆ ಹೆಚ್ಚು ಜನ ಆಕರ್ಷಣೆಗೆ ಒಳಗಾಗ್ತಾರೆ. ಬುಧ ಪರ್ವತದ ಮೇಲೆ ತೋರಿಸುವ ಚಿತ್ರದಂತೆಯೇ ನಿಮ್ಮ ಅಂಗೈಯಲ್ಲಿ ಬುಧು ಪರ್ವತದ ಮೇಲೆ ಇರುವ ಚಿಹ್ನೆ ಇದ್ರೆ ವ್ಯಕ್ತಿಗೆ ಅತ್ಯುತ್ತಮ ಸಂವಹನ ಕೌಶಲ್ಯ ಇದೆ ಎಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲ, ಮಾತುಗಾರಿಕೆಯಿಂದಲೇ ವ್ಯಕ್ತಿಯ ಹಣವನ್ನ ಗಳಿಸುವ ಸಾಧ್ಯತೆ ಇರುತ್ತದೆ. ಆ ಕೌಶಲ್ಯವನ್ನ ವ್ಯಕ್ತಿ ಹೇಗೆ ಉಪಯೋಗಿಸಿಕೊಳ್ಳುತ್ತಾನೆ ಎನ್ನುವುದರ ಮೇಲೆ ಹಣ ಗಳಿಸಿಕೊಳ್ಳಬಹುದಾಗಿದೆ. ಸೂರ್ಯನ ಪರ್ವತ ಉಂಗುರ ಬೆರಳಿನ ಕೆಳಭಾಗವನ್ನ ಸೂರ್ಯನ ಪರ್ವತ ಎಂದು ಕರೆಯಲಾಗುತ್ತದೆ. ಈ ಭಾಗದಲ್ಲಿ 6-8 ಸಾಲುಗಳಿರುವ ನಕ್ಷತ್ರದ ಚಿಹ್ನೆಯನ್ನ ಹೊಂದಿದ್ರೆ ನೀವು ಬಹಳ ಪ್ರಸಿದ್ಧರಾಗಿರ್ತೀರಿ ಎನ್ನುವುದನ್ನು ತೋರಿಸುತ್ತದೆ. ಈ ಅದೃಷ್ಟವು ನಿಮಗೆ ಪ್ರಸಿದ್ಧ ಗಣ್ಯ ವ್ಯಕ್ತಿಗಳಾಗಿ ಮಿಂಚುವ ಸಾಧ್ಯತೆಗಳನ್ನ ಸೂಚಿಸುತ್ತದೆ. ಚಂದ್ರ ಪರ್ವತ ಅಂಗೈಯಲ್ಲಿರುವ ನಕ್ಷತ್ರದ ಆಕೃತಿಯಾಗಿದ್ರೆ ಅಂಥವರಿಂದ ಜನರು ಪ್ರಯೋಜನವನ್ನ ಪಡೆದುಕೊಳ್ತಾರೆ. ಇವರು ತಮ್ಮ ರಕ್ತ ಸಂಬಂಧಿಗಳ ಅಥವಾ ತಾಯಿಯ ಮಾತನ್ನು ಕೇಳಿ ಕೆಲಸವನ್ನು ಮಾಡಿದ್ರೆ ಯಶಸ್ವಿ ಆಗ್ತಾರೆ, ಇಲ್ಲವಾದ್ರೆ ಅವಕಾಶಗಳು ನಿಷ್ಪ್ರಯೋಜಕವಾಗುತ್ತವೆ ಎಂದು ಜ್ಯೋತಿಷ್ಯ ಶಾಸ್ತ್ರ ಹೇಳ್ತಾ ಇದೆ. ಗುರು ಪರ್ವತ ತೋರು ಬೆರಳಿನ ಕಳಭಾಗವನ್ನ ಗುರು ಪರ್ವತ ಅಂತ ಕರೀತಾರೆ. ಈ ಭಾಗದಲ್ಲಿ ಸ್ಟಾರ್ ಚಿಹ್ನೆಯನ್ನು ಹೊಂದಿದ್ರೆ ವ್ಯಕ್ತಿಯ ಆಡಳಿತ ಕೌಶಲ್ಯ ಭವ್ಯವಾಗಿದೆ ಎನ್ನುವುದನ್ನ ಸೂಚಿಸುತ್ತದೆ. ಇದು ಶ್ರೇಷ್ಠ ನಾಯಕತ್ವದ ಗುಣವನ್ನ ತೋರಿಸುತ್ತದೆ. ವ್ಯಕ್ತಿ ಈ ಚಿಹ್ನೆ ಹೊಂದಿದ್ರೆ ಭವಿಷ್ಯತ್ತಿನಲ್ಲಿ ಸಮರ್ಥ ನಾಯಕನಾಗುವುದನ್ನು ಯಾರು ತಡೆಯಲು ಸಾಧ್ಯವಿಲ್ಲ. ಜೀವರೇಖೆಯ ಮೇಲೆ ತ್ರಿಭುಜಾಕೃತಿ ವ್ಯಕ್ತಿ ಜೀವರೇಖೆಯ ಮೇಲೆ ಇದ್ರೆ ಒಳ ಹಾಗೂ ಹೊರಭಾಗದಲ್ಲಿ ತ್ರಿಭುಜಾಕೃತಿಯನ್ನ ಹೊಂದಿದ್ರೆ ನಿಮ್ಮ ವಯಸ್ಸು ಹಾಗೂ ಸಮಯದ ಆಧಾರದ ಮೇಲೆ ಶ್ರೀಮಂತರಾಗಿರ್ತೀರಾ ಎನ್ನುವುದನ್ನು ತೋರಿಸುತ್ತದೆ. ಈ ಚಿಹ್ನೆ ಹೊಂದಿದ್ರೆ ವ್ಯಕ್ತಿ ಪ್ರಸಿದ್ಧತೆಯನ್ನ ಪಡೆದುಕೊಳ್ಳುತ್ತಾನೆ ಎಂದು ಸಹ ಹೇಳಲಾಗುತ್ತದೆ. ಜೀವರೇಖೆ ಮತ್ತು ಬುಧ ರೇಖೆಯ ನಡುವೆ ತ್ರಿಭುಜ ಇದ್ರೆ ವೃತ್ತಿ ಜೀವನದಲ್ಲಿ ಪ್ರಸಿದ್ಧತೆಯನ್ನ ಪಡೆದುಕೊಳ್ಳುತ್ತೀರಾ. ಅದು ಅವನ ಅಥವಾ ಅವಳು ಯಾರೇ ಆಗಿರಲಿ, ಈ ರೇಖೆ ಹೊಂದಿದ್ರೆ ಉತ್ತಮ ಸ್ಥಾನ ಹಾಗೂ ಜನಪ್ರಿಯತೆ ಹೊಂದುವಂತವರಾಗಿರ್ತೀರಾ. ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.